ಹಲೋ ಗೈಸ್, ವೆಲ್ಕಮ್ ಬ್ಯಾಕ್ ಟು ಮೈ ಚಾನಲ್. ಒಂದು ನಿಮಿಷ. ಕಶ್ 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 ಬಾ ಬಾ ಬಾ. ಒಂದು ಮಳೆಯಲ್ಲಿ ಒಂದು ಪುಟ್ಟು ಬೆಕ್ಕು ಹೋಗ್ತಾ ಇತ್ತು. ಎಸ್ ಫ್ರೆಂಡ್ಸ್, ಮಳೆ ಬರ್ತಾ ಇದೆ ಈಗ ಮಧ್ಯಾಹ್ನ. ಲಿಟ್ರಲಿ ಬೆಳಗಿನ ಸ್ವಲ್ಪ ಸ್ವಲ್ಪ ಮಳೆ ಬಂದು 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 ಹೋಗ್ತಾ ಇತ್ತು, ಬಟ್ ಈಗ ತುಂಬ ಜಾಸ್ತಿ ಮಳೆ ಬರ್ತಾ ಇದೆ. ಎಸ್, ಸ್ವಲ್ಪ ಬ್ಯಾಕ್ಗ್ರೌಂಡ್ ಸೌಂಡ್ ಇದೆ. ಒಂದು ನಿಮಿಷ. ಇತ್ತೀಚೆಗೆ ನಾರ್ತ್ ಸೈಡ್ನವರು ಯು ಪಿ ಕಡೆಯವರು ಕೆಲವು ಜನ ಬಂದು ಪಾಪ್ಕಾರ್ನ್ ಮೀನ್ಸ್ ಮಾರಾಟ ಮಾಡ್ಕೊಂಡು ಬರ್ತಾರೆ. ನನಗಂತೂ ಲಿಟ್ರಲಿ ಐ ಲವ್ ಪಾಪ್ಕಾರ್ನ್, ಬಟ್ ಆ ರೀತಿ ಮನೆ ಹತ್ರ ಬರುವಂಥ ಪಾಪ್ಕಾರ್ನ್ ಏನಿದೆ ತಿನ್ನಬಾರ್ದು, ನಿಜವಾಗ್ಲೂ ತಿನ್ನಬಾರ್ದು. ಯಾಕಂದರೆ ನನ್ನ ಓನ್ ಎಕ್ಸ್ಪೀರಿಯೆನ್ಸ್ ತುಂಬ ಅಂದರೆ ತುಂಬ ಅನಿಸ್ಬಿಟ್ಟಿದ್ದೀನಿ. ಅದ್ರ ಬಗ್ಗೆ ನಾನು ಹೇಳ್ತೀನಿ ನಿಮಗೆ. ಸೊ ಮಳೆ ಬರ್ತಾ ಇರೋಂಥ ಕ್ಲಿಪ್ಪಿಂಗ್ಸ್ ನಿಮ್ಮ ಜೊತೆ ಶೇರ್ ಮಾಡ್ಕೊಳ್ತಾ ಇದ್ದೀನಿ, ನೋಡ್ಕೊಂಬ. ಲಿಟ್ರಲಿ ತುಂಬ ಜೋರಾಗೆ ಮಳೆ ಬಂತು. ಈ ಮಧ್ಯಾಹ್ನದ ಮಳೆ ಥರ ಚೆನ್ನಾಗಿ ಅನಿಸುತ್ತೆ ನೋಡೋಕ್ಕೆ. ಯಾಕಂದರೆ ಸಂಪೂರ್ಣ ಆ ಕಡೆ ಮೋಡ ಕೂಡ ಆಗಿರಲ್ಲ, ಫುಲ್ಲು ಬಿಸಿಲು ಕೂಡ ಇರಲ್ಲ, ಈ ರೀತಿ ಇರುತ್ತೆ ಕ್ಲೈಮೇಟ್. ಸೊ ನನಗೆ ಮಧ್ಯಾಹ್ನದ ಈ ರೀತಿ ಮಳೆ ಕ್ಲಿಪ್ಪಿಂಗ್ಸ್ನ ವಿಡಿಯೋ ಮಾಡ್ಕೊಳ್ಳೋದೇ ಆಗಲಿ, ಆ್ಯಂಡ್ ದೆನ್ ಈ ರೀತಿ ಮಳೆನ ನೋಡಿ ಕಣ್ಣಿಂದ ಅದನ್ನ ಆಸ್ವಾದಿಸೋದೇ ಆಗಲಿ ತುಂಬಾ ಇಷ್ಟ ಆಗುತ್ತೆ ಫ್ರೆಂಡ್ಸ್. ನೋಡಿ, ಈ ಒಂದು ಎಡ್ಜ್ ಏನು ಕಟ್ಸಿದ್ದೀವಲ್ಲ ನಾವು, ಇದು ನಿಮ್ಮ ಹತ್ರ ಶೇರ್ ಮಾಡ್ಕೊಳ್ಳೇಬೇಕು. ಇದು ರೀಸೆಂಟ್ಲಿ ನಾವು ಕಟ್ಸಿದ್ದು. ಮುಂಚೆಂತೂ ನಮ್ಮ ಓನ್ ಕಾರ್ ಇತ್ತು. ಡ್ಯಾಡಿ ಇರೋಷ್ಟು ದಿನ ಕಂಡೀಷನ್ ಆಗಿರುವಂಥ ಕಾರ್ ಇತ್ತು. ಸೊ ಇದು ಕಾರ್ ಪಾರ್ಕಿಂಗಾಗಿ ಕೆಲಸ ಮಾಡ್ತು. ಬಟ್ ಈಗ ಕಾರ್ ಇಲ್ಲ, ನಮ್ಮ ಬ್ರದರ್ಸ್ ತೆಗೆದುಕೊಂಡು ಹೋಗಿದ್ದಾರೆ. ಸೊ ಈ ರೀತಿ ಇದನ್ನ ನಾವು ಒಂದು ರೀತಿ ಕಟ್ಸಿದ್ವಿ. ಯಾಕಂದರೆ ಈ ರೀತಿ ಮಳೆ ಬಂದಾಗ ರೋಡಲ್ಲಿರುವಂಥ ಕಸ, ಮಣ್ಣು ಎಲ್ಲ ನಮ್ಮ ಮನೆ ಬಾಗಿಲಿಗೆ ಬಂದು ನಿಂತುಬಿಡ್ತಿತ್ತು. ಮಮ್ಮಿಗೆ ಆಗಲಿ ನನಗೆ ಆಗಲಿ ಕ್ಲೀನ್ ಮಾಡೋಕ್ಕೆ ತುಂಬಾ ಕಷ್ಟ ಆಗ್ತಿತ್ತು. ಸೊ ಈ ರೀತಿ ಒಂದು ಹಂಪ್ಸ್ ರೀಸೆಂಟಾಗಿ ನಾವು ಇದನ್ನ ಕಟ್ಸಿದ್ವಿ. ಈಗ ಜಸ್ಟ್ ಮಳೆ ನೀರು ಮಾತ್ರ ಹೋಗೋಕ್ಕೆ ಅಲ್ಲೊಂದು ಸ್ವಲ್ಪ ಪ್ಯಾಸೇಜ್ ಟೈಪು ಮಾಡಿಸಿದ್ದೀವಿ. ಸ್ವಲ್ಪ ಚಿಕ್ಕದಾಗಿ ಒಂದು ಹೋಲ್ ಟೈಪ್ ಮಾಡಿಸಿದ್ದೀವಿ. ಅದರಿಂದ ಪೂರ್ತಿ ಮಳೆ ನೀರೆಲ್ಲ ಆಚೆ, ಆ ಕಡೆ ಒಂದು ಡ್ರೈನೇಜ್ ಇದೆ, ಆ ಕಡೆ ಪಾಸ್ ಆಗುತ್ತೆ. ಸೊ ಮಣ್ಣು ಕಸ ಎಲ್ಲ ಬರುವಂಥ ಚಾನ್ಸಸ್ 99% ಕಡಿಮೆ ಆಗಿದೆ. ಸೊ ಇದನ್ನು ನಿಮ್ಮ ಜೊತೆ ಶೇರ್ ಮಾಡ್ಕೋಬೇಕಾಗಿತ್ತು. ಈ ರೀತಿ ಮಾಡಿಸ್ಕೊಂಡ್ರೂ ಕೂಡ ಏನು ಪ್ರಾಬ್ಲಮ್ ಆಗೋಲ್ಲ, ಇನ್ನು ಸೇಫ್ ಆಗಿರುತ್ತೆ. ಈಗ ಕಾರ್ ಪಾರ್ಕಿಂಗ್ ಕೂಡ ಇಲ್ವಲ್ಲ, ಡ್ಯಾಡಿ ಇಲ್ಲದೆ ಇರೋದ್ರಿಂದ ಕಾರ್ ಕೂಡ ಇಲ್ಲ. ಸೊ ಇದನ್ನು ನಾವು ಐಡಿಯಾ ಮಾಡ್ಕೊಳ್ಬೇಕು. ಸೊ ನೋಡಿ, ಮಳೆ ಬಗ್ಗೆ ಹೇಳ್ತಾ ಇದ್ನಲ್ಲ, ತುಂಬಾ ಚೆನ್ನಾಗಿ ಅನಿಸ್ತು. ಒಂಥರ ಶೆಕೆ ಎಲ್ಲ ಸ್ವಲ್ಪ ತಣ್ಣಗಾಯಿತು ಅಂತ ಅನಿಸ್ತು ಈ ಟೈಮಲ್ಲಿ. ಸೊ ಹೀಗಿತ್ತು ಮಳೆ ದೃಶ್ಯ. ನೋಡಿದ್ರಲ್ಲ, ಮಳೆ ಒಂಥರ ಏನೋ ಒಂಥರ ಒಂದು 2 to 3 ಡೇಸಿಂದ ಒಂಥರ ಫುಲ್ ಶೆಕೆ ಇದೆ. ಒಂದು 2 ಡೇಸ್ ಬ್ಯಾಕ್ ತುಂಬ ಮಳೆ ಬಂತು ನೈಟ್ ಪೂರ್ತಿ. ಆ್ಯಂಡ್ ದೆನ್ ಅದು ತುಂಬ ಶೆಕೆ. ಇವತ್ತು ಸ್ವಲ್ಪ ಡೇ ಟೈಮ್ ಮಳೆ ಬರ್ತಾ ಇದೆ. ಈಗ ಸ್ವಲ್ಪ ಜಾಸ್ತಿನೇ ಬಂತು ಮಳೆ, ನೀವು ನೋಡಿದ್ರಲ್ಲ. ಇಂಥ ಟೈಮಲ್ಲಿ ಸ್ವಲ್ಪ ಲೆಮನ್ ಟೀ ಮಾಡ್ಕೊಂಡು ಕುಡಿಬೇಕು ಅಂತ ಅನಿಸ್ತಾ ಇದೆ. ಲೆಮನ್ ಟೀ ನಾನು ಆಶೆಗೆ ಕೊಟ್ಟು ನಾನು ಮಾಡ್ಕೊಂಡು ಕುಡಿತೀನಿ. ಸೊ ಅದೇ ಹೇಳ್ತಾ ಇದ್ದೆ ಪಾಪ್ಕಾರ್ನ್ಸ್ ಬಗ್ಗೆ. ಎಸ್ ಫ್ರೆಂಡ್ಸ್, ನನಗೆ ಐ ಲವ್ ಪಾಪ್ಕಾರ್ನ್ಸ್. ಆ ರೀತಿ ಪಾಪ್ಕಾರ್ನ್ಸ್ ನಾನು ಮೋಸ್ಟ್ ಪ್ರಾಬ್ಲಿ ನಾನು ದಾವಣಗೆರೆಯಿಂದ ತರಿಸ್ತಾ ಇದ್ದೆ. ಓಕೆನಾ, ಆಹಾ 2000 ಅಂತ ಒಂದು ಇದೆ, ಅಲ್ಲಿ ತುಂಬಾ ಟೇಸ್ಟಿ ಆ್ಯಂಡ್ ಹೆಲ್ದಿಯಾಗಿರುವಂಥ ಪಾಪ್ಕಾರ್ನ್ ಫ್ರೆಶ್ ಮಾಡಿಕೊಡ್ತಾರೆ. ಅದನ್ನ ನಾನು ನಮ್ಮ ಮನೇಲಿ ಹೋದರೂ ಕೂಡ ಅವ್ರ ಹತ್ರ ತರಿಸ್ತಾ ಇದ್ದೆ. ಆ್ಯಂಡ್ ನಮ್ಮ ಮಾಮ ಇದ್ದರು, ಅವ್ರ ಕಡೆಯಿಂದ ತರಿಸ್ತಾ ಇದ್ದೆ ನಾನು ಪಾಪ್ಕಾರ್ನ್. ಅಷ್ಟು ಚೆನ್ನಾಗಿ ನನಗೆ ಲವ್, ಅದು ಹೇಳೋಕ್ಕಾಗಲ್ಲ. ಬಟ್ ಇತ್ತೀಚೆಗೆ ನಮ್ಮ ಮನೇಲಿ ಕೂಡ ತಂದು ಕೊಡೋಲ್ಲ. ಅವ್ರು ದಾವಣಗೆರೆಗೆ ಹೋಗ್ತಾ ಬರ್ತಾ ಜಾಸ್ತಿ ಇರ್ತಾರೆ, ಬಟ್ ತಂದು ಕೊಡೋಲ್ಲ. ನಾನು ಅದ್ರ ಬಗ್ಗೆ ಅಷ್ಟು ಆಸೆ ಬಿಟ್ಬಿಟ್ಟಿದ್ದೀನಿ. ನಾನೇನು ಮಾಡಿದೆ ಅಂದರೆ, ಮನೆ ಹತ್ರನೇ ಬರುತ್ತೆ, ಒಬ್ರ ಹತ್ರಕ್ಕೆ ಯಾಕೆ ಕೇಳಬೇಕು, ಯಾಕೆ ಬೇಜಾರು ಮಾಡ್ಕೋಬೇಕು, ಎಕ್ಸ್ಪೆಕ್ಟೇಷನ್ಸ್ ಯಾಕೆ ಇಟ್ಕೋಬೇಕು ಅಂತ ಯೋಚನೆ ಮಾಡಿ ನಾನೇನು ಮಾಡಿದೆ, ಮನೆ ಹತ್ರನೇ ಮನೆ ಹತ್ರನೇ ಒಂದು 2 to 3 ಟೈಮ್ಸ್ ಕೊಂಡ್ಕೊಂಡೆ. ಒಂದು ಸರಿ ಕೊಂಡ್ಕೊಂಡ್ರೆ ಒಂದು 5 ಪ್ಯಾಕೆಟ್ಸ್ ಕೊಂಡ್ಕೊಳ್ತೀನಿ. ಆಶಿಗೆ ಒಂದು ಪ್ಯಾಕೆಟು, ನನಗೊಂದು 2 ಪ್ಯಾಕೆಟ್ಸ್ ಅಂತೂ ನಾನು ತಿಂತೀನಿ. ಅದನ್ನ ಒಂದು 2 ಡೇಸ್ ಅಂತೂ ನಾನು ಇಟ್ಕೊಂಡು ತಿಂತೀನಿ. ಒಂದು ಸರಿ. ಎಸ್ ಏತಿ ವಿಡಿಯೋ ಕಾಲ್ ಏತಿ ಶಿಲ್ಕಾಮ್ ಟೆಲ್ ಶಿಲ್ಕಾಮ್. ಎಸ್, ಮಮ್ಮಿ ಕರಿತಾ ಇದ್ದಾರೆ. ಇದು ಸ್ವಲ್ಪ ಮುಗಿಸ್ಬಿಡ್ತೀನಿ, ಓಕೆನಾ. ಸೊ ಒಂದು 2 ಟೈಮ್ಸ್ ತೊಗೊಂಡಿದ್ದೆ ಆ ರೀತಿ, ಒಂದು 5 ಪ್ಯಾಕೆಟ್ಸ್ 2 ಟೈಮ್ಸ್ ತೊಗೊಂಡಿದ್ದೆ. ಎಸ್, ಓಕೆ, ಒಂದು 2 ಡೇಸ್ ಇಟ್ಕೊಂಡು ತಿನ್ನೋಣ ಅಂತ. ಸೆಕೆಂಡ್ ಟೈಮ್ ತೊಗೊಂಡು ತಿಂದ ಮೇಲೆ ಏನಾಯಿತು, ವಿಚಿತ್ರವಾಗಿ ಕೆಮ್ಮು ಸ್ಟಾರ್ಟ್ ಆಗ್ಬಿಟ್ಟು. ವಿಚಿತ್ರ ಅಂದರೆ ವಿಚಿತ್ರ ಕೆಮ್ಮು. ನಾನು ಬೇರೆ ಏನು, ನಾನು ಅನ್ಹೆಲ್ದಿ ಏನು ತಿನ್ನಲ್ಲ. ನನಗೆ ನೀವು ಲಾಸ್ಟ್ ಇಯರ್ ವೀಡಿಯೋಸ್ನ ಒಂದು ವೇಳೆ ನೀವು ಹೋಗಿ ನೋಡಿ ಚೆಕ್ ಮಾಡಿದ್ರೆ ಖಂಡಿತವಾಗಿಯೂ ನನಗೆ ಎಷ್ಟು ನಾನು ಸುಸ್ತಾಗಿದ್ದೆ ಅಂದರೆ
ಆ ಕೆಮ್ಮು ನನಗೆ ಸತತವಾಗಿ ಒಂದು 2-2.5 ತಿಂಗಳಿತ್ತು ನೋಡಿ. ಎಂಥ ಡಾಕ್ಟರ್ಸ್ ಹತ್ರ ತೋರಿಸಿದ್ರು, ಏನು ಹೋಮ್ ರೆಮಿಡೀಸ್ ಮಾಡಿಕೊಂಡ್ರು ಕಡಿಮೆನೇ ಆಗಲಿಲ್ಲ. ಆ ಟೈಮಲ್ಲಿ ಒಂದು ಸ್ಕೂಲಿಗೆ ನಾನು ಜಾಬ್ಗೆ ಹೋಗ್ತಾ ಇದ್ದೆ. ಅಲ್ಲಿ ಸ್ಕೂಲಲ್ಲಿ ಸ್ವಲ್ಪ ಸ್ಟ್ರೆಸ್ ಜಾಸ್ತಿ, ಪೀರಿಯಡ್ಸ್ ಜಾಸ್ತಿ, ಆಮೇಲೆ ತುಂಬ ಜೋರಾಗಿ ಪುಟ್ಟ ಮಕ್ಕಳೆಲ್ಲ ಸ್ವಲ್ಪ ಜೋರಾಗಿ ಅವ್ರಿಗೆ ಮಾತಾಡಬೇಕು, ಕಂಟ್ರೋಲ್ ಮಾಡಬೇಕು. ಏನಾಯಿತು ಅಂದರೆ 2-2.5 ತಿಂಗಳು ಆ ಕೆಮ್ಮು ನನ್ನನ್ನು ಎಷ್ಟು ಕಾಡ್ತು ಅಂದರೆ, ಆ ಕಡೆ ಸಿಲೆಬಸ್ ಕಂಪ್ಲೀಟ್ ಮಾಡಬೇಕು, ಓಕೆನಾ, ಈ ಕಡೆ ನಾನು ಮಾಡಲೇಬೇಕು, ಲೆಕ್ಚರಿಂಗ್ ಮಾಡಲೇಬೇಕು, ಬೇರೆ ದಾರಿ ಇಲ್ಲ. ಯಾಕೆ ಏನಕ್ಕೆ ಅಂತ ನಾನು ಜಸ್ಟ್ ರಿಕಾಲ್ ಮಾಡಿ ನೋಡಿದಾಗ, ಎಸ್, ನಾನು ಅನ್ಹೆಲ್ದಿ ತಿಂದಿರೋದು. ಮನೆ ಹತ್ರ ಆ ಒಂದು ಪಾಪ್ಕಾರ್ನ್ ತೆಗೆದುಕೊಂಡು ನಾನು ತಿಂದಿದ್ದಕ್ಕೆ. ಯಾಕಂದರೆ ಆ ಪಾಪ್ಕಾರ್ನ್ನ ನೀವು ಅವ್ರು ಅದೇ ಅವಾಗಿನ ಫ್ರೆಶ್ ಮಾಡಿಕೊಡಿ ಅಂದರೆ ಮಾಡಿಕೊಡ್ತಾರೆ, ಬಟ್ ಅವ್ರು ಸೋಪ್ ಮಾಡಿಟ್ಟಿರ್ತಾರೆ ಆ ಕಾರ್ನ್ಸ್ನ. ಆ ಆಯಿಲ್ ಎಷ್ಟು ಹಳೆಯ ಆಯಿಲ್ ಅಂದರೆ ಲಿಟ್ರಲಿ ಅದು ಸ್ಟೋರೇಜ್ ಆಯಿಲ್ ಅಂತಲೇ ಹೇಳ್ಬೋದು. ಅದು ಎಷ್ಟು ದಿನಗಳ ಆಯಿಲೋ ಏನೋ, ಅಂಥ ಆಯಿಲೆಲ್ಲ ಅವ್ರು ಮಾಡಿಕೊಡ್ತಾರೆ. ಬಟ್ ಆವಾಗ ನನಗೆ ಕ್ರೇವಿಂಗ್ ಅಂದರೆ ಎಷ್ಟು ನಾನು ತಿನ್ನಬೇಕಷ್ಟೇ ಅನ್ನೋವಂಥ ಕ್ರೇವಿಂಗ್. ಪಾಪ್ಕಾರ್ನ್ ನನ್ನ ಜೀವ. ರೀಕಾಲ್ ಮಾಡಿದೆ, ಹೌದಲ್ವಾ, ಅಯ್ಯೋ ಅಂಥ ಕೆಟ್ಟ ಆಯಿಲಿಂದ ಮಾಡಿಕೊಡ್ತಾರೆ ಅವರು ಮನೆ ಹತ್ರ ಬಂದವರು. ಅದನ್ನ ನಾನು ತಿಂದು ನನ್ನ ಪರಿಸ್ಥಿತಿ ಈ ರೀತಿ ಆಗ್ಬಿಡ್ತಲ್ಲ ಅಂತ ತುಂಬ ರಿಗ್ರೆಟ್ ಆಯಿತು. ಅದೇ ಲಾಸ್ಟ್ ಪಾಪ್ಕಾರ್ನ್ ತಿಂದು ಒನ್ ಇಯರ್ ಆಯಿತು. 1 ಇಯರ್ ಮೇಲೆ ಆಗ್ತಾ ಬಂತು. 1 ವರ್ಷದ ಮೇಲೆ 1 ತಿಂಗಳು 2 ತಿಂಗಳು ಆಗ್ತಾ ಬಂತು. ಯಾವುದೇ ಕಾರಣಕ್ಕೂ ನಾನು ಮನೆ ಹತ್ರ ಬರುವಂತಹ ಅವರು ನಾರ್ತ್ನವ್ರು ಬರ್ತಾರಲ್ಲ, ಅವ್ರ ಕಡೆಯಿಂದ ನಾನು ಪಾಪ್ಕಾರ್ನ್ ಕೊಂಡ್ಕೊಂಡು ತಿನ್ನೋದು ಪ್ರತಿದಿನ ಬರ್ತಾರೆ. ನಾನು ಜಸ್ಟ್ ಕೇಳಿ ಓ ಮೈ ಗಾಡ್ ಬೇಡ ಬೇಡ ಅಂತ ಅಂದ್ಕೊಂಡ್ಬಿಡ್ತೀನಿ ಮನಸ್ಸಲ್ಲಿ. ಬೇಡ, ಹೆಲ್ತ್ ಕೆಡಿಸೋವಂತಹ ಕೆಟ್ಟ ಒಂದು ಇಂಗ್ರೀಡಿಯೆಂಟ್ನ ತಾವು ಕೊಂಡ್ಕೊಂಡು ಬಂದು ತಿನ್ನೋಂಥ ಅಗತ್ಯ ಏನಿದೆ. ಮತ್ತು ಪಾಪ್ಕಾರ್ನ್ ನಾನು ಸಾಕಷ್ಟು ಸರಿ ತಿಂದಿದ್ದೀನಿ, ದಾವಣಗೆರೆಯಿಂದ ತರಿಸಿ, ನನಗೇನೂ ಆಗಿರಲಿಲ್ಲ. ಸೊ ನಿಮ್ಮ ಮನೆ ಹತ್ರ ಯಾರಾದರೂ ಈ ರೀತಿ ಅನ್ಹೆಲ್ದಿ ಆಯಿಲ್ ಸ್ಟಫ್ಸ್ ಅಥವಾ ಉತ್ಕೊಂಡು ಬಂದು ಮಾರಾಟ ಮಾಡೋದು ಬಂದರೆ ಪ್ಲೀಸ್ ಕೊಂಡ್ಕೋಬೇಡಿ. ಅದರಲ್ಲೂ ಆಯಿಲಿ ಸ್ಟಫ್ಸ್ ಮಾತ್ರ ಕೊಂಡ್ಕೊಳ್ಳೇಬೇಡಿ. ಅದು ಹೆಲ್ದಿ ಆಯಿಲ್ ಇರಲ್ಲ, ಅನ್ಹೆಲ್ದಿ ಆಯಿಲ್. ಆ ಆಯಿಲಿಂದ ನಮ್ಮ ಹೆಲ್ತ್ ಕೆಟ್ಟೋಗುತ್ತೆ. ನಮ್ಗೆ ಬೇರೆ ಬೇರೆ ಎಲ್ಲ ಕೆಮ್ಮು, ಅದು ಸ್ವಲ್ಪ ಓಕೆ ಬಿಡಿ, ಅದು ಬೇಸಿಕ್. ಮತ್ತು ಬೇರೆ ವಿಚಾರವಾಗಿ ಬೇರೆ ಇಂಟೀರಿಯರ್ ತುಂಬ ದೊಡ್ಡ ಹೆಲ್ತ್ ಇಶ್ಯೂಸ್ ಆಗಿಬಿಟ್ಟು ತುಂಬಾ ಕಷ್ಟ. ಸೊ ಈ ರೀತಿ ಹೇಳ್ತಾ ಇದ್ದೀನಿ, ಮನೆ ಹತ್ರ ಬಂದಿರುವಂಥ ಆಯಿಲಿಂದ ತಯಾರು ಮಾಡಿರುವಂಥ ಸ್ಟಫ್ಸ್ ಯಾವುದನ್ನೂ ಕೊಂಡ್ಕೋಬೇಡಿ. ನಿಮ್ಮ ಮಕ್ಕಳಿಗೂ ಕೊಡಬೇಡಿ, ನೀವು ಕೊಂಡ್ಕೋಬೇಡಿ ಅಂತ ಈ ಮೂಲಕ ಹೇಳ್ತಾ ಇದ್ದೀನಿ. ಸೊ ನಾನು ಲೆಮನ್ ಟೀ ಮಾಡ್ಕೊಂಡು ಕುಡಿತೀನಿ. ಇಫ್ ಪಾಸಿಬಲ್ ನಿಮ್ಮ ಜೊತೆ ಶೇರ್ ಮಾಡ್ತೀನಿ. ಮಾತಾಡಿ ಒಳಗಡೆ ಬರೋಷ್ಟರಲ್ಲಿ ಮಳೆ ಕೂಡ ನಿಂತು ಹೋಯಿತು. ಒಂದು 10 to 15 ಮಿನಿಟ್ಸ್ ಅಷ್ಟೇ ಬಂದಿದ್ದು ಮಳೆ. ಸ್ವಲ್ಪ ಜೋರು ಮಳೆ ಬಂತು. ಓಕೆ, ಪರವಾಗಿಲ್ಲ. ನಾನೀಗ ಮಾಡ್ಕೊತೀನಿ. ಮಮ್ಮಿ ಕೂಡ ಕರಿತಾ ಇದ್ದಾರಲ್ಲ, ಕೇಳ್ಕೊಂಬರೋಣ ಏನು ಅಂತ. ಒಳಗಡೆ ಏನು ಅಂತ ನೋಡಿದಾಗ ಮಮ್ಮಿ ಈ ರೀತಿ ರೊಟ್ಟಿ ರೆಡಿ ಮಾಡ್ತಿದ್ರು. ಜೋಳದ ರೊಟ್ಟಿ ಎಲ್ಲ ತಟ್ಟಿ ರೆಡಿ ಮಾಡಿದರು. ಅದನ್ನ ಸುಡ್ಬಾ ಅಂತ ನನಗೆ ಕರೆದಿದ್ರು ಫ್ರೆಂಡ್ಸ್. ಏಕಾಏಕಿ ಮಧ್ಯಾಹ್ನ ಟೈಮ್ ಜೋಳದ ರೊಟ್ಟಿ ಮಾಡೋಕ್ಕೆ ಕೂತ್ಕೊಂಡ್ಬಿಟ್ಟಿದ್ರು. ನನಗೆ ಆಶ್ಚರ್ಯ ಆಯಿತು. ನನಗೊಂದು ಮಾತು ಹೇಳಿಲ್ವಲ್ಲ, ಪ್ರಿಪೇರ್ ಆಗಿಬಿಟ್ಟಿದ್ದಾರೆ ಆವಾಗಲೇ ಅಂತ. ಜೊತೆಲಿ ಹೊರಗಡೆ ಬೇರೆ ಮಳೆ ಬೇರೆ ಬಂದು ಆಗ್ತಾನೆ ನಿಂತಿತ್ತು. ಸೊ ಬಿಸಿ ಬಿಸಿಯಾಗಿ ಜೋಳದ ರೊಟ್ಟಿ ತಿನ್ನೋದು ಇನ್ನೂ ಸೂದಿಂಗ್ ಆಗುತ್ತೆ, ತುಂಬ ಚೆನ್ನಾಗಿ ಅನಿಸುತ್ತೆ ಅಂತ ನನಗೂ ಖುಷಿ ಆಯಿತು. ಸೊ ಈ ರೀತಿ ನಾನು ಸುಟ್ಕೊಡ್ತಾ ಇದ್ದೀನಿ. ಇದ್ರ ಜೊತೆ ಕಾಂಬಿನೇಷನ್ ಆಗಿ ನಾವು ಬೆಂಡೆಕಾಯಿ ಗೊಜ್ಜನ್ನ ಮಾಡಿ ರೆಡಿ ಮಾಡ್ಕೊಂಡಿದ್ವಿ. ಆಶು ಕಾಯ್ತಾ ಇದ್ದ, ಅವನಾಗಲೇ ಲಂಚ್ ಟೈಮ್ ಆಗೋಗಿತ್ತು ಪಾಪ. ಸೊ ಅವನಿಗೆ ನಾನು ಫಸ್ಟ್ ರೊಟ್ಟಿ ಹಾಗೂ ಸ್ವಲ್ಪ ಗೊಜ್ಜು ಹಾಕಿ ಕೊಟ್ಬಿಟ್ಟೆ. ರೆಡಿ ಇದೆ ನೋಡಿ. ನಾನು ಸ್ವಲ್ಪ ಟೇಸ್ಟ್ ನೋಡ್ತಿದ್ದೀನಿ ನಿಮಗೋಸ್ಕರ. ನಾನೇ ನೋಡೋದು ಆಶುಗೆ ತಿನ್ನಿಸ್ಬಿಡ್ತೀನಿ ಹೇಗಿದೆ ಅಂತ ಅವನೇ ಹೇಳ್ತಾನೆ. ಸೂಪರ್ ಮಮ್ಮಿ, ಸೂಪರ್ ಅಂತ. ಫ್ರೆಂಡ್ಸ್, ನಾನು ಲೆಮನ್ ಟೀ ಮಾಡ್ಕೊಂಡು ಕುಡಿದೆ. ಮಳೆ ಕೂಡ ನಿಂತೋಗ್ಬಿಡ್ತು. ಸ್ವಲ್ಪ ಶೆಕೆ ಜಾಸ್ತಿ ಆಗಿದೆ ಈಗ. ಮಳೆ ಬಂದು ಜಸ್ಟ್ ಬಂದು ನಿಂತ್ಬಿಟ್ಟಿದ್ದಕ್ಕೆ ಇಲ್ಲಿ ನೋಡಿ, ನನ್ನ ತಂಗಿ ಅವಳೆಲ್ಲಿ ರೆಡಿ ಆಗ್ತಿದ್ದಾಳೆ ಅಂದರೆ ದೇವಸ್ಥಾನಕ್ಕೆ ಹೋಗೋಕೆ ರೆಡಿ ಆಗ್ತಾ ಇದ್ದಾಳೆ. ಹಾಗೆ ಒಂದು ಡ್ರೆಸ್ ಸ್ಟಿಚಿಂಗ್ ಕೊಡಬೇಕು ಅಂತ ಡ್ರೆಸ್ ಕೂಡ ತೊಗೊಂಡಿದ್ದಾಳೆ. ಸ್ಟಿಚಿಂಗ್ ಆಗ್ತಿದೆಯಾ? ಗೌನಾ ಅಥವಾ ಹೇಳು? ನಾವು ಹಂಗೆಮ್ಮ ರಾ ನಮ್ದೆಲ್ಲ ನ್ಯಾಚುರಲ್ ಆಗಿರ್ಬೇಕು. ಗೌನಾ? ಚೆನ್ನಾಗಿ ಹೊಲ್ಸು, ಫಿಟ್ಟಿಂಗ್ ಎಲ್ಲ ಕರೆಕ್ಟಾಗಿ ಬರಲಿ ಅಂತ. ಅವಳಿಗೆ ಹೊರಟಿದ್ದಾಳೆ. ನಾನು ಕೂಡ ಸ್ವಲ್ಪ ರೆಡಿ ಆಗ್ತಿದ್ದೀನಿ. ಇಲ್ಲೇ ಸ್ವಲ್ಪ ಹೋಗಬೇಕು. ಇನ್ನೇನು ಸ್ವಲ್ಪ ತಲೆ ಬಾಚ್ಕೊಂಡು ಹೊರಡೋದು. ಸೊ ಇವತ್ತಿನ ವಿಡಿಯೋ ಹೀಗಿತ್ತು. ನಿಮ್ಮ ಜೊತೆ ನಾನು ಶೇರ್ ಮಾಡಿಕೊಂಡೆ ಯಾಕೆ ನನಗೆ ಕೆಟ್ಟ ಕೆಮ್ಮಾಗಿತ್ತು ಅಂತ. ಅದರಿಂದ ಬಿ ಅಲರ್ಟ್ ಅಂತ ಇದ್ದೀನಿ. ಯಾಕಂದರೆ ತುಂಬ ಕಷ್ಟ ಅಂದರೆ ತುಂಬಾ ಕಷ್ಟ. ಕೆಮ್ಮು ಏನೇ ಆದರೂ ಸ್ವಲ್ಪ ಹೆಚ್ಚು ಕಡಿಮೆ ಆದ್ರೂ ಅನುಭವಿಸೋದು ನಾವೇ. ಒಂದು ಚಿಕ್ಕ ತಿನ್ನೋ ಆಸೆಗೋಸ್ಕರ
ಹೆಲ್ತ್ನ ಅಪ್ಸೆಟ್ ಮಾಡ್ಕೊಂಡ್ಬಿಡ್ತೀವಿ. ಸೊ ಈಟ್ ಹೆಲ್ದಿ, ಸ್ಟ್ರೀಟ್ ಫುಡ್ಸ್ನ ಅವಾಯ್ಡ್ ಮಾಡಿ. ಆದಷ್ಟು ಅವ್ರು ಹೆಲ್ದಿಯಾಗಿ ಜಸ್ಟ್ ಅವರು ಕ್ಲೀನ್ಲಿನೆಸ್ಸಿಂದ ಹೈಜೀನಾಗಿ ಮಾಡಿರಲ್ಲ. ಎಲ್ಲರೂ ಹಂಗೆ ಇರಲ್ಲ, ಬಟ್ ಕೆಲವರು, ಯಾಕಂದ್ರೆ ನಾನು ಅನುಭವಿಸಿದ್ದೀನಿ. ಸೊ ಹೀಗೆ ಹೇಳ್ತಾ ಇದ್ದೀನಿ. ಹೋಪ್ ನಿಮಗೆ ಈ ಒಂದು ಇನ್ಫಾರ್ಮೇಷನ್ ಇಷ್ಟ ಆಯಿತು ಅಂತ ಅನ್ಕೋತೀನಿ. ಇವತ್ತಿನ ಬ್ಲಾಗ್ ಇಷ್ಟೇ. ಯು ಆಲ್ ಟೇಕ್ ಕೇರ್. ನಿಮ್ಮನ್ನು ನೀವು ಚೆನ್ನಾಗಿ ನೋಡ್ಕೊಳ್ಳಿ, ನಿಮ್ಮ ತಂದೆ ತಾಯಿಗಳನ್ನ ನೀವು ಚೆನ್ನಾಗಿ ನೋಡ್ಕೊಳ್ಳಿ. ನಿಮ್ಮ ಫ್ಯಾಮಿಲಿ ಫಸ್ಟ್, ಅದರ್ ನೆಕ್ಸ್ಟ್ ಅಂತ ಹೇಳ್ತಾ ಬಾಯ್.